ನಮಸ್ಕಾರ ಬಹಳ ದಿನಗಳಾದ ಮೇಲೆ ನನ್ನ ಭಾಷೆ ಕನ್ನಡದಲ್ಲಿ ಒಂದು ವಿಡಿಯೋ ಮಾಡೋಣ ಅಂತ ಸುಮಾರು ಸಮಸ್ಯೆಗಳ ಬಗ್ಗೆನೇ ಮಾತಾಡಿರೋದು ಜಾಸ್ತಿ ಆಯ್ತು ಇತ್ತೀಚೆಗೆ ಹಾಗಾಗಿ ಇವತ್ತು ಪ್ರೇಮ ಕವನಗಳನ್ನು ತಂದಿದ್ದೀನಿ ನಿಮಗೆ ಇಷ್ಟ ಆಗಬಹುದು ಅಂತ ಅನ್ಕೊಳ್ತೀನಿ ಈ ಅಕ್ಕರೆ ಉಕ್ಕುವುದಕ್ಕಂಜುವುದಿಲ್ಲ ಇದಕ್ಕೆ ಅಲೆಯಂತೆದ್ದು ಮುಗ್ಗರಿಸಿ ಮೊರೆ ಮೊರೆವ ಮರುಳು ಅಂಜುವುದು ನಿನ್ನ ತೀರವನ್ನು ತಲುಪುವುದಕ್ಕೆ ಮಾತ್ರ ತಾಗಿ ತಾಗಿ ಹೆದರಿ ಮತ್ತೆ ನನ್ನೊಳಗಿನ ಸಮುದ್ರದ ಸೆಳೆತಕ್ಕೆ ಸಿಕ್ಕುಬಿಡುತ್ತದೆ ಆದರೂ ಆ ಕ್ಷಣಿಕ ಸುಖಕ್ಕೆ ಇಷ್ಟೆಲ್ಲ ಇರಲಿ ಬಿಡು ಅಲೆ ಸಮುದ್ರ ಮೊರೆತ ಮರುಳು ಈ ಅಕ್ಕರೆ ಉಕ್ಕುವುದಕ್ಕಂಜುವುದಿಲ್ಲ ಒಮ್ಮೊಮ್ಮೆ ಭಯವಾಗುತ್ತದೆ ನಿನ್ನ ಸಾಹಚರ್ಯ ಬಯಸುವಾಗೆಲ್ಲ ನಮ್ಮ ಸಂವಾದಗಳ ಬಿಟ್ಟು ಬೇರಾವ ವಾಂಛೆಗಳು ನನ್ನಲ್ಲಿರುವುದಿಲ್ಲ ಪ್ರಣಯಕ್ಕೆ ಹಂಬಲವಿರುವುದಿಲ್ಲ ಮೊದಲ ಸಲ ಸ್ವಚ್ಛ ಸುಂದರ ಸ್ನೇಹಕ್ಕೆ ನೀನೇ ನನ್ನನ್ನು ಸಿದ್ಧಗೊಳಿಸಿರುವೆ ಇದಾವ ಸಿದ್ಧಿಗೂ ಕಡಿಮೆ ಇಲ್ಲ ಆದರೆ ಇದರ ಆಳವ ಅರ್ಥೈಸಿಕೊಳ್ಳಬಲ್ಲವರಾರು ಇದನ್ನೆಲ್ಲ ನಿನ್ನಲ್ಲೂ ನಿವೇದಿಸಿಕೊಳ್ಳಲಾಗದ ನೋವು ನನ್ನದು ಮತ್ತು ನನ್ನದಷ್ಟೇ ಆಗಿರಲಿ ನಿನ್ನ ಕೀರ್ತಿಗೆ ಕುಂದು ತರುವ ಯಾವ ಸಂದರ್ಭವೂ ಎಂದೂ ಬಾರದಿರಲೆಂದಷ್ಟೇ ಬೇಡಿಕೊಳ್ಳುತ್ತೇನೆ ನಿನ್ನ ಸಖಿಯಾಗದಿದ್ದರೂ ನಿನ್ನ ಸಹವಾಸಿಯಾಗಿಯೇ ತೃಪ್ತಿಪಡುತ್ತೇನೆ ನನ್ನ ಏಕಾಂತದಲ್ಲೇ ನಿನ್ನ ನೆನಪುಗಳಲ್ಲೇ ಸಾತ್ವಿಕ ಮಮತೆಯಲ್ಲಿ ಮುಳುಗಿ ನಿನ್ನವಳಾಗಿ ಬಿಡುತ್ತೇನೆ ನನ್ನೆಲ್ಲ ಅಕ್ಕರೆಯನ್ನು ಮೊಗೆ ಮೊಗೆದು ಕೊಟ್ಟರೂ ನನ್ನಲ್ಲೇನೂ ಖಾಲಿಯೇ ಆಗದಂತೆ ಮಾಡುವ ನಿನ್ನ ಸ್ವೀಕಾರದ ಧೀಮಂತಿಕೆ ಹೀಗೆ ಮಮತೆನ ತಾಯಿನಿ ವಟವೃಕ್ಷವೊಂದರಂತೆ ಮಾತ್ರವಲ್ಲ ಒಂದಿಡೀ ಜಲಧಿಯೇ ಭೂಮಿಯಾಳಕ್ಕೆ ಬೇರು ಬಿಟ್ಟಂತೆ ನಿನ್ನ ಮೇಲಿನ ನನ್ನ ಭರವಸೆ ಹೀಗೆ ಶರಧೀನ ನನ್ನ ನೀಲವರ್ಣ ವಸುಂಧರೇನಿ ನಿನ್ನ ಹೆಸರ ನಾದಪಂಕ್ತಿಯ ಶ್ರುತಿ ಸೌಖ್ಯ ಸುಖವೀಗ ನನ್ನ ಜಿಹ್ವೆಯದು ಹೀಗೆ ಮೌನನ ಅದರ ಅನಾಹತನಾದನಿ ಎಷ್ಟೋ ಋತುಗಳ ಕಾಯುವಿಕೆಯ ನನ್ನ ಕವನವೊಂದರ ಕಡೆಯ ಸಾಲು ನಿನ್ನ ಅಸ್ತಿತ್ವ ಹೀಗೆ ನೀನೆಲ್ಲೇ ಹೇಗೆ ಇದ್ದರೂ ಕಡೆಗೂ ನನಗೇ ನಿಲುಕಿದ ಕವಿತೆನ ಅದರ ಆತ್ಮ ನೀ ತಮದ ನೀರವನ ಮೊರೆಯನಾಲಿಸುವ ಮುನ್ನವೇ ಮುಕ್ತಿ ತಂದ ಜ್ಯೋತಿ ನೀ ಹೀಗೆ ನಾ ಹೀಗೆಲ್ಲ ನೀ